ನಾವು ಬೆಳಗ್ಗೆ 9:30 ರಾಯಚೂರು ನಗರದ ಚುನಾವಣಾ ಪೂರ್ವ ಸಮೀಕ್ಷೆಯ ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನವನ್ನು ಶುರು ಮಾಡಿದ್ವಿ. ಕೇವಲ 3 ಗಂಟೆಗಳಲ್ಲಿ ನಮಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್. ಹಾಗಾಗಿ ನಾವೇನು ಮಾಡೋಣ, ಇವಾಗ ಜಾಸ್ತಿ ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ಫಲಿತಾಂಶದ ಕಡೆಗೆ ಬಂದ್ಬಿಡೋಣ. ಇವತ್ತಿನ ಕಾಲ್ ಮಾಡಿ ವೋಟ್ ಮಾಡಿ ಸರ್ವೆಯ ರಾಯಚೂರು ನಗರ ಕ್ಷೇತ್ರದ ಮತದಾನ ಅಂತ್ಯವಾಗಿದೆ. ರಾಯಚೂರು ನಗರ ಕ್ಷೇತ್ರದಿಂದ ಬೆಳಗ್ಗೆಯಿಂದ ಪವರ್ ಟಿವಿ ಎಲೆಕ್ಷನ್ ಸೆಂಟರ್ಗೆ ಸಾಕಷ್ಟು ಕರೆಗಳು ಬಂದಿದ್ದಾವೆ. ರಾಯಚೂರು ನಗರ ವಿಧಾನಸಭಾ ಕ್ಷೇತ್ರದ ಮತದಾರರು ಯಾವ ಪಕ್ಷಕ್ಕೆ ಮತ ಹಾಕಿದ್ದಾರೆ, ರಾಯಚೂರು ನಗರ ಕ್ಷೇತ್ರದಲ್ಲಿ ಟ್ರೆಂಡ್ ಹೆಂಗಿದೆ, ಯಾರ ಸ್ಟ್ರೈಕ್ ರೇಟ್ ಜಾಸ್ತಿ ಇದೆ, ರಾಯಚೂರು ನಗರ ಕ್ಷೇತ್ರದ ಚುನಾವಣಾ ರಣರಂಗದಲ್ಲಿ ಗೆಲುವು ಯಾರಿಗೆ, ದಟ್ಸ್ ದಿ ಬಿಗ್ ಕ್ವೆಶ್ಚನ್. ರಾಯಚೂರು ನಗರ ಕ್ಷೇತ್ರದ ಮತದಾರರಿಂದ 5,715 ಮತಗಳು ಚಲಾವಣೆಯಾದವು. ಇನ್ಫ್ಯಾಕ್ಟ್ ಒಂದು ಸ್ವಲ್ಪ ಕಡಿಮೆ ಅಂತ ಹೇಳಬೇಕಾಗತ್ತೆ ನಾನು. 5,000 ಇವರು 17 ವರ್ಷದಿಂದ ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತಿದ್ರು, ದಿನಕ್ಕೆ 9,000-10,000 ವ್ಯಾಪಾರ ಆಗ್ತಿತ್ತು. ಸಡನ್ ಆಗಿ ಡಬಲ್ ಆಯ್ತು, ಹಾಗೆ ಅಂತ ಗೊತ್ತಾಗ್ಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. 520 ಜನ ಗಂಡಸರು, 195 ಜನ ಹೆಣ್ಮಕ್ಕಳು ವೋಟ್ ಮಾಡಿದ್ರು. ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಮತಗಳು ಬಿದ್ದಿದ್ದಾವೆ ಅಂತ ಗಮನಿಸ್ಬಿಡೋಣ ನಾವು. ಇವಾಗ ಇತರೆ ಪಕ್ಷದ ಅಭ್ಯರ್ಥಿಗಳು 20 ಜನ ವೋಟ್ ತಗೊಂಡಿದ್ದಾರೆ ಅಷ್ಟೇ. ಎಷ್ಟೋ 20 ಜನ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ BJP ಹ್ಯಾಸ್ ಟೇಕನ್ ಮ್ಯಾಸಿವ್ ನಂಬರ್ಸ್ ಆಫ್ 4,015 ವೋಟ್ಸ್. ಗಂಡಸರು 3,865 ಜನ, ಹೆಣ್ಮಕ್ಕಳು 150 ಜನ ವೋಟ್ ಮಾಡಿದ್ದಾರೆ. ಜಾತ್ಯತೀತ ಜನತಾ ದಳಕ್ಕೆ ಒಂದು ಸ್ವಲ್ಪ ಹುಡುಕಬೇಕು ಎಷ್ಟು ವೋಟ್ ಹಾಕಿದ್ದಾರೆ ಅಂತ. 165 ಜನ ವೋಟ್ ಹಾಕಿದ್ದಾರಷ್ಟೇ. JDSಗೆ ಪುರುಷ ಮತದಾರರು ಒಟ್ಟು 165 ಜನ ವೋಟ್ ಹಾಕಿದ್ದಾರೆ, ಹೆಣ್ಮಕ್ಕಳು ಒಬ್ಬರು ವೋಟ್ ಹಾಕಿಲ್ಲ. ಕಾಂಗ್ರೆಸ್ ಪಕ್ಷದ ಪರ ಚಲಾವಣೆಯಾಗಿರುವ ಮತಗಳ ಸಂಖ್ಯೆ 1,515, ಪುರುಷರು 1,470 ಜನ ವೋಟ್ ಹಾಕಿದ್ದಾರೆ, ಹೆಣ್ಮಕ್ಕಳು ಒಟ್ಟು 45 ಓಟುಗಳನ್ನು ಹಾಕಿದ್ದಾರೆ ಔಟ್ ಆಫ್ ಟೋಟಲ್ 5,715 ವೋಟ್ಸ್. ಟೋಟಲಿ ಕಾಂಗ್ರೆಸ್ನ ಪರ 26% ಮತಗಳು ಚಲಾವಣೆಯಾಗಿದ್ದಾವೆ. ಭಾರತೀಯ ಜನತಾ ಪಕ್ಷಕ್ಕೆ ದಾಖಲೆಯ 70%. ನಾನು ಅರ್ಭಾವಿ ಆದಮೇಲೆ ಇದನ್ನೇ ಮ್ಯಾಸಿವ್ ಆಗಿ ನೋಡ್ತಾ ಇರೋದು. BJPಗೆ ಅರ್ಭಾವಿ ಮೋರ್ ದ್ಯಾನ್ 80-90% ಇತ್ತು, ಇದು 70%. ಇತರ ಅಭ್ಯರ್ಥಿಗಳ ಪರ 1% ಮತವನ್ನು ಮತದಾರ ಪ್ರಭುಗಳು ಹಾಕಿದ್ದಾರೆ. ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನದ ಇವತ್ತಿನ ಮೊದಲ ಫಲಿತಾಂಶವನ್ನು ನಿಮ್ಮ ಮುಂದೆ ನಾವಿಡ್ತಾ ಇದ್ದೀವಿ. ರಾಯಚೂರು ನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿರುದ್ಧ ಭಾರತೀಯ ಜನತಾ ಪಕ್ಷಕ್ಕೆ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಮುನ್ನಡೆ ಇದೆ. 2,500 ಮತಗಳ ಅಂತರದಿಂದ ಭಾರತೀಯ ಜನತಾ ಪಕ್ಷ ಮುನ್ನಡೆಯನ್ನು ಪಡೆದುಕೊಂಡಿದೆ. ರಾಯಚೂರು ನಗರ ಕ್ಷೇತ್ರದ ಹಾಲಿ ಶಾಸಕರು BJPಯ ಶಿವರಾಜ್ ಪಾಟೀಲ್ ಇದ್ದಾರೆ. ರಾಯಚೂರು ನಗರ ಕ್ಷೇತ್ರದಲ್ಲಿ ಟ್ರೆಂಡು ಮತ್ತು ಸದ್ಯದ ಸ್ಟ್ರೈಕ್ ರೇಟು BJPಗೆ ತುಂಬ ಜಾಸ್ತಿ ಇದೆ. ರಾಯಚೂರು ನಗರ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಕೂಡ ಟಫ್ ಫೈಟ್ ಇದೆ, ನಾನು ಇಲ್ಲ ಅಂತ ಅನ್ನೋದಿಲ್ಲ, ಕಾಂಗ್ರೆಸ್ ಮತ್ತು BJPಯ ನಡುವೆ. ಆಮೇಲೆ ನೀವು ಇನ್ನೊಂದು ಅನ್ಬೋದು, ಏ ಇದು ಬದಲಾಗ್ತವೆ ಸರ್, ಇದು ಟೆಲಿಫೋನಿಕ್ ಸಮೀಕ್ಷೆ, ಗ್ರೌಂಡ್ ರಿಪೋರ್ಟ್ ಬೇರೆ, ನಮ್ಮ ಕ್ಷೇತ್ರದ ಅಭ್ಯರ್ಥಿ ಹೆಸರು ನೀವು ಹೇಳಲಿಲ್ಲ, ನಾವು ಆಕಾಂಕ್ಷಿಗಳು ನಾವಿದ್ದೀವಿ ನಮ್ಮ ಹೆಸರು ಹೇಳಲಿಲ್ಲ, ನನಗೆ ಅದೆಲ್ಲ ಅರ್ಥ ಆಗುತ್ತೆ. ನಾವು ಆಕಾಂಕ್ಷಿಗಳ ನಿಟ್ಟಿನಲ್ಲಿ ಹೋಗ್ತಾ ಇಲ್ಲ ಈ ಸಮೀಕ್ಷೆಯನ್ನು, ನಾವು ಪಕ್ಷವಾರು ನಿಟ್ಟಿನಲ್ಲಿ ಮಾತ್ರ ಹೋಗ್ತಾ ಇದ್ದೀವಿ. ನನಗೆ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಅಭ್ಯರ್ಥಿಗಳಿರ್ಬೋದು, ಸಿಕ್ಕಾಪಟ್ಟೆ ಆಕಾಂಕ್ಷಿಗಳಿರ್ಬೋದು, ಆಸ್ಪಿರೆಂಟ್ಸ್ ಇರ್ಬೋದು, ಏ ನಮ್ಮ ಹೆಸರು ಹೇಳಲಿಲ್ಲ ಸರ್ ನೀವು, ಅವ್ರ ಹೆಸರು ಹೇಳ್ಬಿಟ್ರಿ ಸರ್ ನೀವು, ನೋ ವಿ ಆರ್ ನಾಟ್ ಫಾರ್ ಎನಿಬಡಿ. 26% ಕಾಂಗ್ರೆಸ್, 70% BJP, 3% JDS, ಇತರರು 1%. ಇವರು 17 ವರ್ಷದಿಂದ ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತಿದ್ರು, ದಿನಕ್ಕೆ 9,000-10,000 ವ್ಯಾಪಾರ ಆಗ್ತಿತ್ತು. ಸಡನ್ ಆಗಿ ಡಬಲ್ ಆಯ್ತು, ಹಾಗೆ ಅಂತ ಗೊತ್ತಾಗ್ಬೇಕಾ? ಫ್ರೀಡಮ್ ಆ್ಯಪನ್ನ ಈಗಲೇ ಡೌನ್ಲೋಡ್ ಮಾಡಿ.